ಅದು ಮಳೆಗಾಲ. ಹಸಿರಾಗಿದ್ದ ಎಲೆಗಳು ಮತ್ತು ಹೊಸ ಹೂಗಳಿಂದ ಕಾಡು ಹಚ್ಚ ಹಸುರಾಗಿತ್ತು. ಮಳೆ ಸ್ವಲ್ಪ ಹೊತ್ತು ಬಿಡುವು ಕೊಟ್ಟಾಗ ಎಲ್ಲ ಪ್ರಾಣಿಗಳು ಮತ್ತು ಪಕ್ಷಿಗಳು ಆಹಾರ ಸಂಗ್ರಹಿಸುವುದರಲ್ಲಿ ನಿರಂತರವಾಗಿದ್ದವು. ಪಾರಿವಾಳವೊಂದು ತನ್ನ ಗೂಡನ್ನು ಸರಿ ಮಾಡಿಕೊಳ್ಳುತ್ತಿತ್ತು. ಅದು ಒಣಗಿದ ಕಡ್ಡಿಗಳನ್ನು ಸಂಗ್ರಹಿಸುವುದರಲ್ಲಿ ನಿರಂತರವಾಗಿತ್ತು. ಅದು ಅಲ್ಲಿ ಇಲ್ಲಿ ಹಾರಾಡುತ್ತಿತ್ತು. ಇದ್ದಕ್ಕಿದ್ದಂತೆ ಜೇನುಹುಳುವೊಂದು ನದಿಯ ನೀರಿನಲ್ಲಿ ಮುಳುಗುವುದನ್ನು ನೋಡಿತು. ಜೇನುಹುಳುವು ತನ್ನ ರೆಕ್ಕೆಗಳು ಒದ್ದೆಯಾಗದಂತೆ ನೋಡಿಕೊಳ್ಳಲು ಬಹಳ ಪ್ರಯತ್ನಿಸುತ್ತಿತ್ತು. ಪಾರಿವಾಳಕ್ಕೆ ಜೇನುಹುಳುವಿನ ಪರಿಸ್ಥಿತಿ ನೋಡಿ ಮನಸ್ಸು ಕರಗಿತು. ಜೇನುಹುಳುವನ್ನು ಕಾಪಾಡಲು ಪಾರಿವಾಳವು ಒಂದು ಒಣಗಿದ ಎಲೆಯನ್ನು ಜೇನುಹುಳುವಿನ ಕಡೆಗೆ ಎಸೆಯಿತು. ಜೇನುಹುಳುವು ತನ್ನ ಪ್ರಯತ್ನದಿಂದ ಮೇಲೆದ್ದು ಒಣಗಿದ ಎಲೆಯ ಮೇಲೆ ಕುಳಿತಿತು. ಅದು ಸಂಪೂರ್ಣವಾಗಿ ಒಣಗಿದ ನಂತರ ಸಂತೋಷವಾಗಿ ಹಾರಿಹೋಯಿತು. ಹೋಗುವಾಗ, ಪ್ರಿಯ ಸ್ನೇಹಿತನೇ, ನಿನ್ನ ಸಹಾಯವನ್ನು ನಾನು ಎಂದಿಗೂ ಮರೆಯುವುದಿಲ್ಲ ಎಂದಿತು. ದಿನಗಳು ಕಳೆದವು. ಚಳಿಗಾಲ ಬಂದಿತು. ಬೇಟೆಗಾರನು ಪ್ರಾಣಿಗಳನ್ನು ಹುಡುಕುತ್ತಾ ಕಾಡಿಗೆ ಬಂದರು. ಅವರು ಕಣ್ಣಿಗೆ ಕಂಡ ಪ್ರಾಣಿಗಳನ್ನು ಕೊಲ್ಲುತ್ತಿದ್ದರು. ಒಬ್ಬ ಬೇಟೆಗಾರನು ಪಾರಿವಾಳವು ಮರದ ಮೇಲೆ ಬಹಳ ಎತ್ತರದಲ್ಲಿ ಕುಳಿತಿರುವುದನ್ನು ನೋಡಿದನು. ಆತ ಯೋಚಿಸಿದನು, ನಾನೆಷ್ಟು ಅದೃಷ್ಟವಂತ. ನನ್ನ ಹೆಂಡತಿಗೆ ನನಗೆ ರುಚಿಕರವಾದ ಪಾರಿವಾಳದ ಮಾಂಸದ ಅಡಿಗೆಯನ್ನು ತಯಾರಿಸುವಳು. ಅದರ ಬಗ್ಗೆ ಯೋಚಿಸಿದರೆ ಸಾಕು, ಬಾಯಲ್ಲಿ ನೀರೂರುತ್ತದೆ ಎಂದು ಹೇಳುತ್ತಾ ತನ್ನ ಬಂದೂಕಿನಿಂದ ಪಾರಿವಾಳದ ಕಡೆಗೆ ಗುರಿಯಿಟ್ಟನು. ಅದೇ ಸಮಯಕ್ಕೆ ಸರಿಯಾಗಿ ಜೇನುಹುಳುವು ಅದೇ ಜಾಗದಲ್ಲಿ ಹೂಗಳಿಂದ ಮಕರಂದವನ್ನು ಹೀರಲು ಹುಡುಕಾಡುತ್ತಿತ್ತು. ಅದು ಬೇಟೆಗಾರನು ತನ್ನ ಪಿಸ್ತೂಲನ್ನು ತೆಗೆಯುವುದನ್ನು ನೋಡಿತು. ಅದು ತಲೆ ಎತ್ತಿ ನೋಡಿದಾಗ ಪಾರಿವಾಳವು ಮರದ ಮೇಲೆ ಕುಳಿತಿರುವುದನ್ನು ಕಂಡಿತು. ಅದು, ಓ ದೇವರೇ, ನನ್ನ ಪ್ರಾಣವನ್ನು ಕಾಪಾಡಿದ ಪಾರಿವಾಳವನ್ನು ಈ ಬೇಟೆಗಾರ ಸಾಯಿಸಲು ಗುರಿ ಇಟ್ಟಿದ್ದಾನೆ ಎಂದು ಯೋಚಿಸಿತು. ತಕ್ಷಣ ಅದು ಹಾರಿ ಹೋಗಿ ಬೇಟೆಗಾರನ ಕಾಲನ್ನು ಕಚ್ಚಿತು. ಬೇಟೆಗಾರನು ನೋವಿನಿಂದ ತಿರುಗಿ ನೋಡಿದನು ಮತ್ತು ಅವನ ಗುರಿ ತಪ್ಪಿತು. ಪಾರಿವಾಳಕ್ಕೆ ತಾಕದಂತೆ ಪಿಸ್ತೂಲಿನ ಗುಂಡು ಬೇರೆಡೆಗೆ ಹಾರಿತು. ಪಾರಿವಾಳವು ಗುಂಡಿನ ಶಬ್ದ ಮತ್ತು ಬೇಟೆಗಾರನ ಶಬ್ದ ಎರಡನ್ನೂ ಕೇಳಿಸಿಕೊಂಡು ಅದು ಕೆಳಗೆ ನೋಡಿದಾಗ ಜೇನುಹುಳುವು ತನ್ನನ್ನು ನೋಡಿ ರೆಕ್ಕೆ ಬಡಿಯಿತು. ಧನ್ಯವಾದಗಳು ಸ್ನೇಹಿತನೇ ಎಂದು ತನ್ನ ರೆಕ್ಕೆಗಳನ್ನು ಬೀಳಿಸುತ್ತಾ ಸುರಕ್ಷಿತವಾಗಿ ಹಾರಿಹೋಯಿತು. ಸರಿಯಾದ ಸಮಯಕ್ಕೆ ಮಾಡಿದ ಸಹಾಯ ಒಳ್ಳೆಯ ಪ್ರತಿಫಲವನ್ನೇ ನೀಡುತ್ತದೆ. ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.